Hello, good morning everybody. Today in this class, 10th standard second language English, unit 8, the science and hope of survival. This lesson written by Kelis Borak. Kelis Borak. About the author, Kelis Borak teaches at the University of California, Los Angeles. Currently, he is the research group leader of the International Institute for Earthquake Prediction, Theory and Mathematical Geographies, Russian Academy of Science. He is also co-director of the research program on nonlinear dynamics and earthquakes prediction of the ABBAS International Center for Theoretical Physics, REST. Kelis Borak ivaru prasthuta ee ondu कैलिफोर्निया विश्वविद्यालय अलग बोधन लॉस एंजेल्स कैलिफोर्निया लॉस एंजेल्स सद्यद लॉस एंजेल्स कैलिफोर्निया विश्वविद्यालय बोधन रिसर्च ग्रुप ऑफ लीड इंटरनेशनल इंस्टिट्यूट ऑफ अर्थक् प्रोडक्शन अंदर भूकंप मैथमेटिकल भौगोलिक भूगोल शास्त्र थेरी सिद्धांत बे अंतर्राष्ट्रीय संस्थय ऐन रिसर्च ग्रूप लीडर नायक केस निर्वहित रशियन अकाडमी ऑफ साइंस आल्सो डायरेक्टर ऑफ द रिसर्च प्रोग्राम ऑन लीनियर डायनेमिक्स एंड अर्थक्वेक प्रोडक्शन ऑफ द अब्बास इंटरनेशनल सेंटर ऑफ थियोरेटिकल फिजिक्स अंदरे इवर तात्विक सिद्धांत बे भूकंप अले हे उत्पत्ति आगदेवो इतरे अले हे डायनामिक्स वेव्स अले हे सिद्धांत बे थियरी कैलिस बोराक ओके माय डियर स्टूडेंट्स प्लीज Open your textbook, page number 161. Okay, I will read the lesson. Looking to the carefully. Science and hope of survival. Kelis Borak. If you are so clever, why are you so poor? Popular expression. If you are so clever, why are you so poor? The popular expression. I hear that some of us still decide to become scientists despite the fact that the businessmen, lawyers, and doctors enjoy a much higher income. A famous Russian writer, Lev Tolstoy, once wrote that a writer is not merely a person who writes. Right. A writer is a person who cannot live without a writing. The same, I believe, is true of a scientist. Science is an exciting adventure where major reward comes from the discovery of itself. What you get instead of money is freedom, camaraderie, and independence. The honors and the promotions will depend on yourself more than in other occupations, and you will have the overwhelming feeling of the uncovering yet another one of nature's mysteries. An instant understanding the efficiency of thought and action, and a good feeling that comes when the light
minded people work together afresh. It was 1960, the height of the Cold War. I was in Moscow doing research on the theory of seismic waves, trends generated by the earthquake. I was absorbed in my problem. I enjoyed the mathematical challenge. I did not give much thought to how to connect with the real life. The summons came from the President of Russia, then Soviet Academy of Science. He had received a message from the place of the NASA in Geneva, where technical experts from the Soviet Union, United States and United Kingdom, the three powers possessing nuclear weapons, meet behind closed doors. The President showed me a letter from Geneva. An American scientist, Frank Press, wanted my work will argue with the Moscow experts, and to my great surprise, I found myself in Geneva. At that time, every man and child on the earth lived under the threat of annihilation by nuclear weapon. Its superpower had more than enough nuclear bombs to destroy the others in the first strike. But in the 20 minutes it took for the rockets to reach their targets, the other side had plenty of time to launch relations, strike the ensuring the destruction of their enemies. Only a few minutes later, these three of mutually assured destruction with the ammunition, the acronym MAD, MAD was for some years the only then threat protecting all of us from the common petrol pad. Continuing nuclear tests mean development of even stronger bombs, introducing even more imbalance into the global nuclear standard. The three nuclear powers were willing to come to an agreement, putting a ban on the nuclear weapon test, and hence the technical experts were summoned to solve the problem that occurred. In formula terms, the problem was the following. Suppose that, first one, the nuclear powers had the same agreement to stop the test of new nuclear weapons. And second one of the participants had violated this agreement, had the secretly made in underground nuclear explosion. The problem is, how can the other powers detect the violent nation? It turned out that this problem had a direct connection with the theory of seismic waves. Underground nuclear explosion produced earth tremors very similar to those generated by the earthquakes. How could and designates the natural turns from the ones producted by the explosion? Suddenly, my theoretical knowledge had a direct application in the area of survival of the humankind. In the atmosphere of the ongoing Cold War, with the political tensions hanging over our heads, scientists and the engineers from the opposite sides of the Iron Curtain had to find a solution.
which outwardly seems impossible given all our the depressions in a cultural background. What said of us was it clear that the obvious distinctions, we were all scientists, we were able to work out of common language based on the respect to hard evidence, the indisputable ranking of the experts says only the president self-criticism. We were working out a solution that the inventively allowed the politicians to reach one of the most important destinations of their times, nuclear test ban. This episode taught me that as a scientist, I have worked by people all over the world who think that the interact the way I do. They taught me never to feel lonely abroad, and above that all, it taught me that with their science, there is hope of survival and well-being for all of us. A common hope is that the emergence of science does not go with the practical sense. It is true that on occasions, a greatest mathematician of our time was so involved in a certain problem, current problem, that he would have moved very soon from two different points. However, if you look carefully, you will find another side to this, which makes the scientists the most practical people in the world. All new technologies, all new brands of the industry, from the defense to entertainment, stem from the fundamental research. Among first examples are the antibiotics, electronics, biotechnology, synthetic fibers, the green revolution, and the generative fiber. Diagnostics, to name just a few. And now only the basic research could give us new source of energy, new mineral deposits, and the deficient depends from the terrorism, from cancer, new forms of the transportation, people training in the theoretical physics, or the handhelded by the financial institutions, those time in the frontiers of the biological research become the founders of doctors in the pharmaceutical industry. So knowledge of the basic science will give you a head start in whatever career you choose. It is commonly recognized that the very survival of us civilization is the threatened by the natural man-made the disasters. Among them all earthquakes, self-imposed the destruction of megacities, environmental catastrophes, economic and social crises. Today, a massive release of the radioactivity from a nuclear waste disposal. An earthquake in the middle of the megapolis, in outburst of the mass violence, or any other global disaster can load up to a million of casualties,
render large part of our world. Uninhabitable of trigger global economic depression or a war in a hot region, such dangers keep growing. Although trillions of the dollars are spent to contain them by all known techniques, the hope and the responsibility for the breaking of the stalemate rest not only of the money but in the technical research. Though the money is more popular crossing to the front power, nobody is satisfied with each wealth, everybody is satisfied with the wisdom. Only the basic research can create a the springboard from the developing new disruption prevalent burdens industry. Ours is the time of the contest. Our issues are the completely understood. George Bonde. Scientific research is an exciting venture into the great unknown and the token of humankind's survival. It is the scientists with their tools that are both the challenge and can ensure that we all supply move with the time. Finally, I have to remind you that science is not the beginning and not the end. Entire, however, if humanly used science is the indispensable guidance and caretaker. Okay? Ille, science and hope survival. Vijnana matto badukuliyuva nambike. Ille, hege vijnana andre enu adu badukuliyodu hege annuvantadanna Teres Borak avaru ille prasthapadidare. Ille, ondu janapriyavadanta ondu ನುಡಿ ಅಥವಾ ವಿಧಾನ ಎಕ್ಸ್ಪ್ರೆಸಿಂಗ್ ಹೇಳುತ್ತದೆ ಏನಂತಂದ್ರೆ, ಇಫ್ ಯು ಆರ್ ಸೋ ಕ್ಲೇವರ್ ವೈ ಆರ್ ಯು ಸೋ ಪೋರ್. ಏನಾಗ್ತಾರಂತಂದ್ರೆ, ಇವತ್ತು ಜಗತ್ತಿನಲ್ಲೇ ವಿಜ್ಞಾನಿಗಳು ಅತ್ಯಂತ ಬುದ್ಧಿವಂತರು ಅಂತ ಹೇಳಿದ್ರು. ಇಫ್ ಯು ಆರ್ ಸೋ ಕ್ಲೇವರ್, ನೀನು ಅತ್ಯಂತ ಬುದ್ಧಿವಂತರು. ವೈ ಯು ಆರ್ ಪೂರ್, ಯಾಕೆ ನೀವು ಬಡವರು? ಎಲ್ಲ ಬುದ್ಧಿಶಕ್ತಿನ ಅತ್ಯಂತ ಬುದ್ಧಿವಂತರು, ಆದರೆ ನೀವು ಯಾಕೆ ಬಡವರಾಗಿದ್ದೀರಾ ಅನ್ನುವಂತಹ ವಿಚಾರವನ್ನ ಇಲ್ಲಿ ಹೇಳ್ತಾ ಇದ್ರೆ, ಅಂದ್ರೆ ವಿಜ್ಞಾನಿಗಳನ್ನ ಕುರಿತು ಪಾಪ್ಯುಲರ್ ಎಕ್ಸ್ಪ್ರೆಷನ್ ಅಂದ್ರೆ ಒಂದು ಜನಪ್ರಿಯವಾದಂತಹ ಒಂದು ನಾನು ನೋಡಿ ಏನು ಇದು ಅಂತ ಹೇಳ್ಬೋದ ಹೇಳಿದ್ದೆ ನೋಡೋಣ. ವೈ ಇಸ್ ದಟ್ ಸಮ್ ಆಫ್ ಅಸ್ ಸ್ಟಿಲ್ ಡಿಸೈಡ್ ಟು ಬಿಕಮ್ ಸೈಂಟಿಸ್ಟ್ ಡಿಸ್ಪೈಟ್ ದ ಫ್ಯಾಕ್ಟ್ ದ ಬಿಸ್ನೆಸ್ ಮ್ಯಾನ್ lawyers and doctors have a much higher income? Why did some of still decide to become a scientist? ಇವತ್ತು ಪ್ರತಿಯೊಬ್ಬರು ವಿಜ್ಞಾನಿಗಳಾಗಬೇಕು ಅಂತಂದು ಯಾಕೆ ಇವತ್ತು ಡಿಸೈಡ್ ನಿರ್ಧಾರವನ್ನು ಇಲ್ಲಿಗೂ ಇಲ್ಲಿವರೆಗೂ ಸಹ ನಿರ್ಧರಿಸ್ತಾರೆ, ಯಾಕೆ ನಿರ್ಧರಿಸ್ತಾರೆ ಅಂತ ಹೇಳಿದ್ರೆ, ಡಿಸ್ಪೈಟ್ ಆಫ್ ದ ಫ್ಯಾಕ್ಟ್ ಆಫ್ ದ ಬಿಸ್ನೆಸ್ ಮ್ಯಾನ್, ಯಾವ ಪರೀಕ್ಷೆ ಬಿಸ್ನೆಸ್ ಮ್ಯಾನ್ ವ್ಯವಹಾರವನ್ನು ಮಾಡುವಂಥವರು ಲಾಯರ್ಸ್ ಅಂದರೆ ವಕೀಲರು ವಕೀಲ ವೃತ್ತಿ ಡಾಕ್ಟರ್ಸ್ ವೈದ್ಯಾಧಿಕಾರಿಗಳು ಎಂಜೆ ಮಚ್ ಹೈಯರ್ ಇನ್ಕಮ್ ಇದಕ್ಕಿಂತ ಹೆಚ್ಚು ಇವತ್ತು ಡಾಕ್ಟರ್ ಈ ವಿಜ್ಞಾನಿ ಆಗೋದಕ್ಕಿಂತ ಇವತ್ತು ಡಾಕ್ಟರ್ ಆಗ್ಬೋದು, ಹೌದಾ, ಲಾಯರ್ ಆಗ್ಬೋದು, ಬಿಸ್ನೆಸ್ ಮ್ಯಾನ್ ಆಗ್ಬೋದು, ಇವೆಲ್ಲ ಇನ್ನು ಅತಿಯುಕ್ತವಾದಂಥ ಹೆಚ್ಚು ಆದಾಯವಂತ ಉದ್ಯೋಗವನ್ನು ಬಿಟ್ಟು ಆ ವಿಜ್ಞಾನವನ್ನೇ ಯಾಕೆ ಇವತ್ತು ಆಯ್ಕೆ ಮಾಡ್ತಾರೆ ನಿರ್ಧರಿಸ್ತಾರೆ ಅನ್ನೋದನ್ನು ಹೇಳ್ತಾರೆ. ಅ ಫೇಮಸ್ ರಷ್ಯನ್ ರೈಟರ್ ಎಲ್ ಟಾಲ್ಸ್ಟಾಯ್, ಇಲ್ಲಿ ಎಲ್ ಲಿಯೋ ಟಾಲ್ಸ್ಟಾಯ್ ಅನ್ನುವಂಥ ಅತ್ಯಂತ ಪ್ರಸಿದ್ಧ ರಷ್ಯಾದ ಒಬ್ಬ ಲೇಖಕರು ಏನಾಗ್ತಾರೆ ಬರಹಗಾರರು, ಒನ್ಸ್ ರೋಡ್ ದಟ್ ಎ ರೈಟರ್ ಇಸ್ ನಾಟ್ ಮೇಲಿ ಅ ಪರ್ಸನ್ ಹೂ ರೈಟರ್ಸ್, ಅ ರೈಟರ್ಸ್ ಈಸ್ ಎ ಪರ್ಸನ್ ಹೂ ಕೆನಾಟ್ ಲಿವ್ ವಿತೌಟ್ ದ ರೈಟಿಂಗ್, ದ ಸೇಮ್ ಐ ಬಿಲೀವ್ ಈಸ್ ಟ್ರೂ ಆಫ್ ಸೈಂಟಿಸ್ಟ್.
Science is the exciting adventure where major reward return comes from the discovery itself. What you get instead of money is freedom, camaraderie, and independence. The honors of the promotions will depend on yourself more than in other occupations, and you will have the overwhelming feeling of uncovering yet another one of nature's mysteries. ಇಲ್ಲಿ ಒಬ್ಬ ಅತ್ಯಂತ ರಷ್ಯನ ಬರಹಗಾರರಾದಂತಹ ನಿಯೋಟ್ ಸ್ಟ್ರಾಸ್ಟ್ರಾ ಏನ್ ಅಂತಂದ್ರೆ, ಒನ್ಸ್ ನೋಟ್ ದಟ್ ಅ ರೈಟರ್ ಈಸ್ ನಾಟ್ ಮೇರಿ ಅ ಪರ್ಸನ್ ಹೂ ರೈಟರ್ಸ್. ಇವತ್ತು ಒಬ್ಬ ಬರಹಗಾರ ಅನ್ನುವಂಥವ್ರು ಯಾವುದೇ ಕಾರಣಕ್ಕೆ ಇವತ್ತು ಬರೆಯದೇ ಇರಲಿಕ್ಕೆ ಆ ವ್ಯಕ್ತಿಯಿಂದ ಇದಕ್ಕೆ ಸಾಧ್ಯ. ಬರಹಗಾರಿಗೆ ಬರಹವನ್ನ ಮಾಡ್ತಾ ಇದ್ದಾರೆ, ಬರವಣಿಗೆ ಮಾಡ್ತಾ ಇದ್ದಾರೆ ಅನ್ನೋದು ಖುಷಿಯನ್ ಪಡ್ತಾ ಇದ್ದಾರೆ. ಹೌದಾ? ಯಾವ ವ್ಯಕ್ತಿಯು ಆ ಬರವಣಿಗೆಯನ್ನು ಮಾಡಲಿಕ್ಕೆ ಆಗೋದಿಲ್ಲ ಅವನು ಬರಹಗಾರರು ಅಂದ್ರೆ, ಬರಹಗಾರರಿಗೆ ಯಾವಾಗಲೂ ಏನಾದರೂ ಒಂದು ಬರೀ ಬರಹವನ್ನ ಅಥವಾ ಏನಾದರೂ ಒಂದು ವಿಷಯವನ್ನ ಬರೀಬೇಕು ಅನಿಸುತ್ತೆ ಅಂತ. ಯಾಕೆ ಪರ್ಸನ್ ಯು ಕ್ಯಾನಾಟ್ ಲಿವ್ ವಿತೌಟ್ ಎ ರೈಟಿಂಗ್. ಇವತ್ತು ಅವರು ಏನಾದರೂ ಒಂದು ಬರೀಬೇಕು, ಬರೀದೇ ಇದ್ದರೆ ಸಮಾಧಾನ ಅನ್ಸೋದಿಲ್ಲ. ಹಾಗಾಗಿ ಆ ತರಹ ಅಂತ ಒಬ್ಬ ಬರಹಗಾರರಿಗೆ ಇವತ್ತು ಏನಾದರೂ ಬರೀಬೇಕು ಅನಿಸುತ್ತೆ, ಅವರು ಬರೀಬೇಕು, ಬರೀದೇ ಇದ್ರೆ ಅವರಿಗೆ ಅಲ್ಲಿ ಬದುಕಲಿಕ್ಕೆ ಸಾಧ್ಯ ಇಲ್ಲ, ಅವತ್ತು ಏನೋ ಒಂಥರ ಅನಿಸುತ್ತೆ ಅನ್ನುವಂಥ ವಿಚಾರ ಮಾಡಿದರೆ ಅದೇ ಶೇರ್ ಅದೇ ತನ್ನಾಗಿ ಐ ಬಿಲೀವ್ ಇಟ್ಸ್ ಟ್ರೂ ಸೈಂಟಿಸ್ಟ್. ನಾನು ಅದೇ ವಿಜ್ಞಾನಿಗಳಾಗಬೇಕಂದ್ರೆ ವಿಜ್ಞಾನಿಗಳಾಗಬೇಕೇ, ಏನು ಕಂಡುಹಿಡಿಬೇಕು ಅನ್ನುವಂಥದ್ದನ್ನ ಸಂಶೋಧನೆ ಮಾಡಬೇಕು ಅನ್ನುವಂಥ ವಿಚಾರದಲ್ಲೇ ಬಿದ್ದಿರ್ತಾರೆ. ವಿನ ಏನು ಕಂಡುಹಿಡಿದು ಅವರು ಹೇಳಲಿಕ್ಕೆ ಸಾಧ್ಯವಿಲ್ಲ. ಐ ಬಿಲೀವ್ ಆಫ್ ಸೈನ್ಸ್ ಈಸ್ ದ ಎಕ್ಸೆಪ್ಟಿಂಗ್ ದ ಅಡ್ವೆಂಚರ್ ವೆನ್ ಮೇಜರ್ ರಿವಾರ್ಡ್ ಬಿಕಮ್ಸ್ ದ ಡಿಸ್ಕವರಿ ಇಟ್ಸೆಲ್ಫ್. ಇವತ್ತು ಸೈನ್ಸ್ ವಿಜ್ಞಾನದಿಂದ ಇವತ್ತು ಏನಾದರೂ ಕಂಡುಹಿಡಿದಿದ್ದೇ ಆದರೆ ಅವರಿಗೆ ಒಂದು ತಮ್ಮದೇ ಆದಂತಹ ಉದ್ವೇಗ ಅಥವಾ ಸಾಹಸ ಕಾರ್ಯದಿಂದ ಏನಾದ್ರು ಒಂದು ಉನ್ನತವಾದಂತಹ ಗೌರವಗಳು ಸಿಗಲಿಕ್ಕೆ ಸಾಧ್ಯತೆ. ಇದರಿಂದ ಅವರು ತಮ್ಮ ಜೀವನವನ್ನ ಆನಂದ ಕ್ಷಣಗಳನ್ನು ಕಳೆಯಲಿಕ್ಕೆ ಇಲ್ಲಿ ಸಾಧ್ಯತೆ ಇದೆ. ಸೈನ್ಸ್ ವಾಟ್ ಯು ಗೆಟ್ ಇನ್ಸ್ಟ್ಯಾಂಡ್ ಆಫ್ ಮನಿ ಇಸ್ ಫ್ರೀಡಮ್, ಕಮಡೈ ಆ್ಯಂಡ್ ದ ಇಂಡಿಪೆಂಡೆನ್ಸ್. ಆದರೆ ಈ ಸೈನ್ಸ್ ಬಿಟ್ಟು ಅವ್ರು ಏನು ಪಡ್ತಾರೆ, ಗೌರವ ಪಡ್ತಾರೆ, ಉದ್ಯೋಗ ಏನೋ ಒಂಥರ ಮನಸ್ಸಿಗೆ ಆನಂದ ಆಗ್ತದೆ ಸೈನ್ಸ್ ಅಂತ. ಆದರೆ ಸೈನ್ಸ್ ಬಿಟ್ಟು ಬೇರೆ ತಗೊಂಡ್ರೆ ಅವ್ರಿಗೆ ಏನಿರುತ್ತೆ, ಇನ್ಸ್ಟ್ಯಾಂಡ್ ಆಫ್ ಮನಿ ಹೆಚ್ಚು ಹಣ ಸಿಗುತ್ತೆ, ಫ್ರೀಡಮ್ ಸ್ವತಂತ್ರ ಇರುತ್ತೆ, ಕಮಡೈಸ್ ಕೆಲವು ಕೆಲಸವನ್ನು ತಮ್ಮದೇ ಆದಂತಹ ಕೆಲಸವನ್ನು ಮಾಡುವಲ್ಲಿ ಇವತ್ತು ಸಮ ವಯಸ್ಕರಲ್ಲಿ ಕೆಲಸ ಮಾಡುವಂಥವ್ರು ಅವರಲ್ಲಿ ಎಂಜಾಯ್ ಮಾಡ್ತಾ ಇರ್ತಾರೆ. ಆ್ಯಂಡ್ ಇಂಡಿಪೆಂಡೆನ್ಸ್ ಸ್ವತಂತ್ರರಾಗಿ ಸ್ತ್ರೀಯಾಗಿರ್ತಾರೆ, ಸ್ವತಂತ್ರತೆ ಹೊಂದಿರ್ತಾರೆ. ವಿನ ಅವರಂಗೆ ಯಾವುದೇ ತರಹದ ಗೌರವಗಳು ಇವಳಿಲ್ಲ ಬರೋದಿಲ್ಲ. ದ ಹಾನರ್ಸ್ ಆ್ಯಂಡ್ ಪ್ರಮೋಷನ್ಸ್ ಡಿಪೆಂಡ್ ಆನ್ ಯುವರ್ಸೆಲ್ಫ್ ಮೋರ್ ದೆನ್ ಇನ್ ಅದರ್ ಆಕ್ಯುಪೇಷನ್ಸ್. ಹೌದಾ? ಇವತ್ತು ಆ ವಿಜ್ಞಾನ ಅನ್ನೋದನ್ನು ಇವತ್ತು ತೆಗೆದುಕೊಂಡರೆ, ವಿಜ್ಞಾನ ಅನ್ನೋದನ್ನು ಅಧ್ಯಯನ ಮಾಡಿದರೆ ಅಥವಾ ಏನಾದರೂ ಒಂದು ಸಂಸ್ಥೆ ಡಿಸ್ಕವರ್ ಅನ್ನೋದನ್ನು ಮಾಡಿದ್ದೇ ಆದರೆ ಅವರಿಗೆ ಅದರಿಂದ ಏನಾಗ್ತಾ ಏನಾಗುತ್ತೆ ಅಂತಂದರೆ, ದ ಹಾನರ್ಸ್ ಗೌರವಗಳು ಆ್ಯಂಡ್ ಪ್ರಮೋಷನ್ಸ್ ಬಡ್ತಿ ಅದ ಉನ್ನತವಾದಂಥ ಬಡ್ತಿ ಇನ್ ಡಿಪೆಂಡ್ ಆನ್ ಯುವರ್ಸ್ ಮೋದಿ ಅನ್ನೋದು ಅದರ್ ಆಕ್ಯುಪೈನ್ಸ್. ಅಂದರೆ ತಮ್ಮದೇ ಆದಂತಹ ಕಾರ್ಯ ಪತ್ರದಲ್ಲಿ ಇವತ್ತು ಮಾಡಿದಾಗ ಉನ್ನತವಾದಂತಹ ಗೌರವ ಬಡ್ತಿಗಳು ಇವತ್ತು ವಿಜ್ಞಾನದಲ್ಲಿ ಸಿಗಲಿಕ್ಕೆ ಸಾಧ್ಯತೆ ಇದೆ. ನೋಡಿ, ವಿಜ್ಞಾನಿಗಳಿಗೆ ಉನ್ನತವಾದಂಥ ಗೌರವ ಅಂತ ಕೊಡ್ತಾರೆ, ಡಾಕ್ಟರೇಟ್ಗಳನ್ನು ಕೊಡ್ತಾ ಇರ್ತಾರೆ. ಆ್ಯಂಡ್ ಯು ವಿಲ್ ಯಾವುದ ಓವರ್ವೆಲ್ಮಿಂಗ್ ಅನ್ಕವರಿಂಗ್ ಆಫ್ ಅನದರ್ ಒನ್ ನೇಚರ್ಸ್ ಆಫ್ ದ ಮಾಸ್ಟರ್ಸ್. ಇವತ್ತು ಈ ಸ್ವಾಭಾವಿಕವಾದಂತಹ ಜಗತ್ತಿನೊಳಗೆ ಏನು ಒಂದು ಅರಿಯಲಾದಂತಹ ರಹಸ್ಯಗಳು ಅವುಗಳನ್ನು ಓಪನ್ ಮಾಡುವಂಥ ತೆರೆದಿಡುವಂತಹ ಕೆಲಸವನ್ನು ಇವತ್ತು ಮರೆಯಲ್ಲಿ ಇದ್ದಂತಹ ಇವತ್ತು ಅವು ಏನು ನಮ್ಮ ಕಣ್ಣಿಗೆ ಕಾಣುವಂಥ ಇಡೀ ಜಗತ್ತಿಗೆ ಏನು ಮಾಡಿದ್ರು ವಿಜ್ಞಾನಿಗಳು ಅವುಗಳನ್ನು ತೆರೆದಿಡುವಂತಹ ಕೆಲಸವನ್ನು ಮಾಡ್ತಾ ಇದ್ದಾರೆ. ಈಗ ಆ್ಯಂಡ್ ಓವರ್ವೆಲ್ಮಿಂಗ್ ಅಸಂಖ್ಯಾತವಾದಂತಹ ಭಾವನೆಗಳನ್ನು ಫೀಲಿಂಗ್ ಆಫ್ ಅನ್ಕವರಿಂಗ್ ಅನದರ್ ಒನ್ ನೇಚರ್ಸ್ ಆಫ್ ಮಾಸ್ಟರ್ಸ್. ಅಂದರೆ ಅನೇಕ
ಭಾವನೆಗಳು ಬಹಳ ಬುದ್ಧಿಗಿರುವಂತಹ ಭಾವನೆಗಳನ್ನು ಇವತ್ತು ಜನಸಾಮಾನ್ಯರಿಗೆ ತೋರಿಸುವಂತಹ ಕಂಡಿಡಿಯುವಂತಹ ಕೆಲಸವನ್ನ ಇವತ್ತು ಈ ಪ್ರಕೃತಿಯಲ್ಲಿ ಅಡಗಿರುವಂತಹ ರಹಸ್ಯಗಳನ್ನು ಬಿಚ್ಚಿಡುವಂತಹ ಒಂದು ಸಾಹಸ ಕಾರ್ಯವನ್ನು ವಿಜ್ಞಾನಿಗಳು ಇವತ್ತು ಮಾಡ್ತಾ ಇದ್ದಾರೆ ಅನ್ನೋದಲ್ಲಿ ಹೇಳಬೇಕಾಗಿದೆ. ನೆಕ್ಸ್ಟ್ ಇನ್ಸ್ಟ್ಯಾಂಡ್ ಅಂಡರ್ಸ್ಟ್ಯಾಂಡಿಂಗ್ ದ ಎಫಿಷಿಯನ್ಸ್ ಆಫ್ ದ ಥಾಟ್ ದ ಆಕ್ಷನ್ ಆ್ಯಂಡ್ ಎ ಗುಡ್ ಆಫ್ ಫೀಲಿಂಗ್ಸ್ ದಟ್ ಕಮ್ಸ್ ವೆನ್ ದ ಲೈಫ್ ಮ್ಯಾಂಡೆಡ್ ಮೈಂಡೆಡ್ ಪೀಪಲ್ ವರ್ಕ್ ಟುಗೆದರ್ ಎಫ್ ಫ್ರೆಶ್. ಇಲ್ಲಿ ಎಫ್ ಫ್ರೆಶ್ ಅವರು ಹೇಳ್ತಾರೆ ಏನು ಅಂತಂದ್ರೆ ಇನ್ಸ್ಟ್ಯಾಂಡ್ ಆಫ್ ಅಂಡರ್ಸ್ಟ್ಯಾಂಡಿಂಗ್ ಯಾರು ಸಾಮಾನ್ಯವಾಗಿ ತತ್ಕ್ಷಣವಾಗಿ ಅರ್ಥವನ್ನು ಮಾಡಿಕೊಳ್ತಾ ಇರ್ತಾರೋ ದ ಎಫಿಷಿಯನ್ಸ್ ಆಫ್ ಥಾಟ್ ಅಂಡ್ ಆಕ್ಷನ್. ಎಫಿಷಿಯನ್ಸ್ ಒಂದು ಕಾರ್ಯ ಸಾಮರ್ಥ್ಯ ಒಂದು ಉತ್ತಮವಾದ ಕಾರ್ಯ ಮತ್ತು ವಿಚಾರವಂತಿಕೆ ಹಾಗೂ ಆಕ್ಷನ್ ಕಾರ್ಯವನ್ನು ಯಾರು ಮಾಡ್ತಾರೋ ಆ್ಯಂಡ್ ಗುಡ್ ಫೀಲಿಂಗ್ ಆ್ಯಟ್ ಕಮ್ಸ್ ವೆನ್ ಇನ್ ದ ಲೈಕ್ ಮೈಂಡೆಡ್ ಪೀಪಲ್ ವರ್ಕ್ ಟುಗೆದರ್. ಯಾರು ಸಮಾವೇಶಕರ ಸಮಾನ ಮನಸ್ಕರ ಜೊತೆ ಕೂಡಿಕೊಂಡು ಕೆಲಸವನ್ನು ಮಾಡ್ತಾ ತಮ್ಮ ಭಾವನೆಗಳ ಒಳ್ಳೆಯ ಭಾವನೆಗಳನ್ನು ಅಭಿವೃದ್ಧಿ ಪಡ್ತಾರೋ ಅಂಥವರು ಇವತ್ತು ವಿಜ್ಞಾನಿಗಳು. ಅಂದರೆ ಇವತ್ತು ಈ ಹೊಸತನವನ್ನು ಕಾರ್ಯವನ್ನು ಮಾಡುವಂಥವರು ಅರ್ಥ ಮಾಡಿಕೊಳ್ಳುವಂಥವರು ಹೊಸ ವಿಚಾರಗಳನ್ನು ತಕ್ಷಣವಾಗಿ ಹೇಳುವಂಥವರು ಸಮಾನ ವೈಮಾನಸಿಕ ಜೊತೆ ಇವತ್ತು ಒಂದಾಗ ಯಾರು ಅಂದರೆ ವಿಜ್ಞಾನಿಗಳು ಅನ್ನುವಂಥದ್ದಿಲ್ಲಿ ಯಶ್ ಅವರು ಹೇಳ್ತಾ ಇದ್ದಾರೆ. ಅಟ್ ಇಟ್ ವಾಸ್ 1960 ದ ಹೈಟ್ ಆಫ್ ದ ಕೋಲ್ಡ್ ವಾರ್. ಐ ವಾಸ್ ಇನ್ ಮಾಸ್ಕೋ ಡೂಯಿಂಗ್ ರಿಸರ್ಚ್ ಆನ್ ದ ಥಿಯರಿ ಆಫ್ ಸಿಸ್ಮಿಕ್ ವೇವ್ಸ್ ಎಟರ್ಸ್ ಆಫ್ ದ ಜನರೇಟೆಡ್ ಬೈ ದ ಅರ್ಥಕ್ವೇಕ್. ಐ ವಾಸ್ ಆಬ್ಸರ್ವ್ ಇನ್ ಮೈ ಪ್ರಾಬ್ಲಮ್. ಐ ಎಂಜಾಯ್ ದ ಮ್ಯಾಥಮೆಟಿಕಲ್ ಚಾಲೆಂಜ್. ಐ ಡಿ ನಾಟ್ ಗಿವ್ ಮಚ್ ಥಾಟ್ ಟು ನೋ ದ ಕನೆಕ್ಟ್ ವಿತ್ ದ ರಿಯಲ್ ಲೈಫ್. ಇಲ್ಲಿ 1960 ಸಂದರ್ಭದಲ್ಲಿ ಏನಾಗುತ್ತೆ ಅಂದರೆ ಶೀತಲ ಸಮರ ಕೋಲ್ಡ್ ವಾರ್ ಅದು ಶೀತಲ ಸಮರ ಅನ್ನುವಂಥದ್ದು ನಡೀತಾ ಇರುತ್ತೆ. ಆ ಸಂದರ್ಭದಲ್ಲಿ ಇಟ್ ವಾಸ್ ದ ಮಾಸ್ಕೋ ಡೂಯಿಂಗ್ ರಿಸರ್ಚ್ ಆನ್ ಥಿಯರಿ ಆಫ್ ಸಿಸ್ಮಿಕ್ ವೇವ್ಸ್. ಲೇಖಕರೇನ ಐ ಅಂತ ಯಾರು ಎಲಿಸ್ ಬೋರಾಕ್ ಅವರು ಇಲ್ಲೇನು ಅಂತಾರೆ ಅಂದರೆ ಐ ವಾಸ್ ಇನ್ ಮಾಸ್ಕೋ ಡೂಯಿಂಗ್ ರಿಸರ್ಚ್ ಆನ್ ದ ಥಿಯರಿ ಆಫ್ ಸಿಸ್ಮಿಕ್ ವೇವ್ಸ್. ಇಲ್ಲಿ ಒಂದು ಸಿಸ್ಮಿಕ್ ವೇವ್ಸ್ ಭೂಕಂಪದ ಅಲೆಗಳ ಒಂದು ಸಿದ್ಧಾಂತದ ಬಗ್ಗೆ ಅಲೆಗಳ ಬಗ್ಗೆ ಇವರು ಸಂಶೋಧನೆಯನ್ನು ಮಾಸ್ಕೋದಲ್ಲಿ ಆ ಸಂದರ್ಭದಲ್ಲಿ ಮಾಡ್ತಾರೆ ಯಾವಾಗ 1960 ಒಳಗ. ದ ಟರ್ಮ್ಸ್ ಜನರೇಟೆಡ್ ಬೈ ದ ಅರ್ಥಕ್ವೇಕ್ ಭೂಕಂಪದಿಂದ ಹೇಗೆ ಅಲೆಗಳು ಕಂಪನ ಆಗ್ತಾ ಇದಾವೆ ಉತ್ಪತ್ತಿ ಆಗ್ತದವು. ದ ಟರ್ಮ್ಸ್ ಕಂಪನ ಜನರೇಟ್ ಉತ್ಪತ್ತಿ ಮಾಡ್ತವೆ ಅಂದರೆ ಭೂಕಂಪಗಳು ಹೇಗೆ ಉತ್ಪತ್ತಿ ಆಗುತ್ತವೆ ಅನ್ನುವಂಥದ್ದನ್ನು ಇವರು ಆ ವೇವ್ಸ್ಗಳ ಬಗ್ಗೆ ಅಧ್ಯಯನ ಮಾಡ್ತಾ ಇರ್ತಾರೆ ಕಂಡಿರ್ತಾರೆ. ಐ ವಾಸ್ ಪ್ರಾಬ್ಲಮ್ ಇದು ನನಗೆ ಏನಾಗ್ತದೆ ನನಗೆ ಒಂದು ದೊಡ್ಡ ಸಮಸ್ಯೆಯಾಗಿ ಇದು ನನಗೆ ಗೊತ್ತು. ಏನು ಐ ಎಂಜಾಯ್ ದ ಮ್ಯಾಥಮೆಟಿಕಲ್ ಚಾಲೆಂಜ್ ಇದು ಒಂದು ಗಣಿತದ ಒಂದು ಚಾಲೆಂಜ್ ಆಗಿ ಹೊರ ಬರ್ತಾ ಇದೆ ಅದನ್ನು ನಾನು ಎಂಜಾಯ್ ಮಾಡ್ತಾ ಇದ್ದೆ. ಐ ಡಿ ನಾಟ್ ಗಿವ್ ಮಚ್ ಥಾಟ್ ಹೌ ಇಟ್ ಕನೆಕ್ಟ್ಸ್ ವಿತ್ ದ ರಿಯಲ್ ಲೈಫ್ ಇದು ನನ್ನ ಆ ಒಂದು ಸೆಸ್ಮಿಕ್ ವೇವ್ಸ್ಗಳು ಆ ಅಲೆಗಳು ಮತ್ತು ನಿಜ ಜೀವನದಲ್ಲಿ ಕೆಲವೊಂದು ಬಂದಂತಹ ಏನು ಬೇರೆ ಬೇರೆ ವಿಚಾರಗಳನ್ನು ಹೇಗೆ ಕನೆಕ್ಟ್ ಮಾಡಬೇಕು ಅನ್ನುವಂಥದ್ದೇ ಒಂದು ಚಾಲೆಂಜ್ ಆಗಿ ನಾನು ತೆಗೆದುಕೊಂಡೆ ಅನ್ನುವಂಥದ್ದನ್ನು ಇಲ್ಲಿ ಹೇಳ್ತಾ ಇದ್ದಾರೆ ಯಾರೋ ಕೆಎಲ್ಎಸ್ ಬೋರಾಕ್ ಅವರು. Thus, summons came from the president of Russian, then Soviet Academy of Science. He had received a message from the parent of the nations in Geneva, where technical experts from the Soviet Union, United States, and United Kingdom, three powers, possessing nuclear weapons meet behind closed doors. The president served me a letter from Geneva, an American scientist, prompted, pointed, my work will argue with the Moscow experts
and to my great surprise, I found myself in Geneva. Ili, the summons came from the president of Russian Academy of Science. Ili, Russia da oba president Russian Academy of Science na oba Russia da ondu academy aa ondu samste vigyana samste oba adhyaksharaadanta oru president adhyakshare madidro summons ಅವ್ರಿಗೆ ಒಂದು ಸಮನ್ಸ್ ಅನ್ನ ಹೇಳ್ತಾರೆ, ಒಂದು ಆಜ್ಞೆ, ಸರ್ಕಾರದ ಆಜ್ಞೆಯನ್ನು ಹೊರಡಿಸ್ತಾರೆ. ಏನು ಈ ಹ್ಯಾಡ್ ರಿಸೀವ್ ಮೆಸೇಜ್, ಅವ್ರಿಗೆ ಒಂದು ಲೆಟರ್ ಅನ್ನ ಕಳಿಸ್ತಾರೆ, ಮೆಸೇಜ್ ರಿಸೀವ್ ಮಾಡ್ಕೊಂಡು ನಾ ಸ್ವೀಕರಿಸಿದೆ ಫ್ರಮ್ ದ ಪೇರೆಂಟ್ಸ್ ಆಫ್ ನೇಷನ್ಸ್ ಆಫ್ ಜೆನಿವಾ. ಪೇರೆಂಟ್ಸ್ ಅದ ಒಂದು ಸ್ಥಳ, ಅದು ಯಾವುದು ಜೆನಿವಾದಲ್ಲಿ ಅನೇಕ ಜೆನಿವಾ ಅನೇಕ ರಾಷ್ಟ್ರಗಳ ಒಂದು ಸ್ಥಳ ಗುರುತಿಸ್ತಾರೆ. ಅಲ್ಲಿ ಏನಂತಾರೆ, ಓನ್ ಟೆಕ್ನಿಕಲ್ ಎಕ್ಸ್ಪರ್ಟ್ಸ್ ತಾಂತ್ರಿಕ ಪರಿಣಿತರು ಆದಂತಹ ಮೂರು ಟೆಕ್ನಿಕಲ್ ಎಕ್ಸ್ಪರ್ಟ್ಸ್ ಸೋವಿಯತ್ ಯೂನಿಯನ್, ಯುನೈಟೆಡ್ ಸ್ಟೇಟ್ಸ್ ಆ್ಯಂಡ್ ಯುನೈಟೆಡ್ ಕಿಂಗ್ಡಮ್ ತ್ರೀ ಪ್ರಸಿದ್ಧ ವೆಪನ್ಸ್ ದಿ ಅಂಡರ್ಕೋಸ್. ಈ ಮೂರು ರಾಷ್ಟ್ರಗಳು ಯಾವ್ಯಾವ ಅಂತಂದರೆ, ಯುನೈಟೆಡ್ ಸೋವಿಯತ್ ಯೂನಿಯನ್ ರಷ್ಯಾ, ಯುನೈಟೆಡ್ ಸ್ಟೇಟ್ಸ್ ಅಮೇರಿಕಾ, ಆ್ಯಂಡ್ ಯುನೈಟೆಡ್ ಕಿಂಗ್ಡಮ್ ಇಂಗ್ಲೆಂಡ್. ಈ ಮೂರು ರಾಷ್ಟ್ರಗಳು ತ್ರೀ ಪ್ರವಾಸ್ ಪ್ರೊಸೆಸಿಂಗ್ ಆಫ್ ನ್ಯೂಕ್ಲಿಯರ್ ವೆಪನ್ಸ್ ಬಿಹಂಡ್. ಈ ಮೂರು ರಾಷ್ಟ್ರಗಳು ಸೇರಿಕೊಂಡು ಏನು ಮಾಡಕ್ಕೆ, ನ್ಯೂಕ್ಲಿಯರ್ ವೆಪನ್ಸ್ ಅದನ್ನ ಉತ್ಪಾದನೆಯನ್ನು ಮಾಡುವಂಥದ್ದನ್ನು ನಿಲ್ಲಿಸಬೇಕು, ಅದನ್ನು ಬಂದ್ ಮಾಡಬೇಕು ಅನ್ನುವಂಥ ವಿಚಾರಕ್ಕೆ ಜೆನಿವಾದಲ್ಲಿ ಒಂದು ಮೀಟಿಂಗನ್ನು ಕರೀತಾ ಇದ್ವಿ ಅನ್ನುವಂಥ ವಿಚಾರ ಈ ಕೆಲಸ ಬೋರಾಕ್ ಅವರಿಗೆ ರಷ್ಯನ್ ಪ್ರೆಸಿಡೆಂಟ್ ಏನು ಮಾಡ್ತಾರೆ, ಅವರು ಒಂದು ಲೆಟರ್ನ ತೋರಿಸ್ತಾರೆ. ಆ ತೋರಿಸಿದಾದ ಮೇಲೆ ಅಟ್ ದ ಪ್ರೆಸಿಡೆಂಟ್ಸ್ ಆಫ್ ಮೀ ಲೆಟರ್ ಫ್ರಮ್ ಜೆನಿವಾ ಇನ್ ಅಮೇರಿಕನ್ ಸೈಂಟಿಸ್ಟ್ ಫ್ರಾಂಕ್ ವೆಸ್ಟ್. ಹೀಗೆ ಆ ಜೆನಿವಾದಲ್ಲಿ ಆ ಪ್ರೆಸಿಡೆಂಟು ಏನು ಲೆಟರ್ನ ತೋರಿಸ್ತಾರೆ. ಆ್ಯಂಡ್ ಅಮೇರಿಕನ್ ಸೈಂಟಿಸ್ಟ್ ಫ್ರಾಂಕ್ ವೆಸ್ಟ್, ಅಮೇರಿಕಾದ ಒಬ್ಬ ವಿಜ್ಞಾನಿ ಫ್ರಾಂಕ್ ವೆಸ್ಟ್ ಪಾಯಿಂಟೆಡ್ ಮೈ ವರ್ಕ್ ವಿಲ್ ಆರ್ಗ್ಯೂ ವಿತ್ ಮಾಸ್ಕೋ ಎಕ್ಸ್ಪರ್ಟ್ಸ್. ಮಾಸ್ಕೋದ ಪರಿಣಿತರು ಮತ್ತು ಎಲ್ಲರೂ ಆ ಒಂದು ಅಮೇರಿಕಾದ ಫ್ರಾಂಕ್ ವೆಸ್ಟ್ ವಿಜ್ಞಾನಿಗಳು ಮೇಲೂ ನನ್ನ ಜೊತೆ ಈ ಒಂದು ಕೆಲಸದ ಬಗ್ಗೆ ಇಲ್ಲಿ ಚರ್ಚೆಯನ್ನು ಮಾಡ್ತಾ ಆಗಿ ಚರ್ಚಿಸುವ ವಾದ್ಯವನ್ನು ಮಾಡ್ತಾರೆ. ಆ ಟು ಮೈ ಗ್ರೇಟ್ ಸರ್ಪ್ರೈಸ್, ಇದು ನನಗೆ ತುಂಬ ಆಶ್ಚರ್ಯಕರ. ಯಾಕೆಂದರೆ ಇಡೀ ಜಗತ್ತಿನ ಅತ್ಯಂತ ದೊಡ್ಡ ದೊಡ್ಡ ಮಹಾನ್ ವಿಜ್ಞಾನಿಗಳು ಇವತ್ತು ನಮ್ಮ ಜೊತೆ ವಾಸ್ತಾರೆ. ಏನು ಈ ಕನೆಕ್ಟಿವಿಟಿ ಎಲ್ಲಿ, ಅಥವಾ ಈ ತ್ರೀ ಪವರ್ ಸ್ಟೇಟ್ಸ್ ಇದು ನೇಷನ್ಸ್ಗಳ ನ್ಯೂಕ್ಲಿಯರ್ ವೆಪನ್ ಟೆಸ್ಟನ್ನು ಬ್ಯಾನ್ ಮಾಡೋದು ಹೇಗೆ ಅನ್ನುವಂಥದ್ದನ್ನು ಇಲ್ಲಿ ನಮ್ಮ ಜೊತೆ ಚರ್ಚೆ ಮಾಡ್ತಾರೆ ಅನ್ನುವಂಥದ್ದನ್ನು ಅವ್ರು ತುಂಬ ಸರ್ಪ್ರೈಸ್. ಐ ಫೌಂಡ್ ಮೈ ಸೆಲ್ಫ್ ಇನ್ ಜೆನಿವಾ, ಇದು ನನ್ನ ಜೆನಿವಾದಲ್ಲೇ ನನಗೆ ಕಂಡುಕೊಂಡೆ ಎಲ್ಲ ವಿಚಾರ ಜೆನಿವಾದಲ್ಲಿ ಗೊತ್ತಾಯಿತು. ಅಟ್ ದಟ್ ಟೈಮ್ ಎವ್ರಿ ಮ್ಯಾನ್ ಆನ್ ಚೈಲ್ಡ್ ಆನ್ ದ ಅರ್ತ್ ಲಿವ್ಡ್ ಅಂಡರ್ ದ ಥ್ರೆಟ್ ಆಫ್ ದ ಅನಿಹಿಲೇಷನ್ ಮೈ ನ್ಯೂಕ್ಲಿಯರ್ ವೆಪನ್. ಈ ಸೂಪರ್ ಪವರ್ ಹ್ಯಾಡ್ ಮೋರ್ ದೆನ್ ಎನಫ್ ನ್ಯೂಕ್ಲಿಯರ್ ಬಾಂಬ್ಸ್ ಟು ಡಿಸ್ಟ್ರಾಯ್ ದ ಅದರ್ಸ್ ಇನ್ ದ ಫಸ್ಟ್ ಟ್ರೈ. ಬಟ್ ಇನ್ ದ 20 minutes ಇಟ್ ಟೂ ಫಾರ್ ದ ರಾಕೆಟ್ಸ್ ಟು ರೀಚ್ ದ ಟಾರ್ಗೆಟ್ಸ್ ದ ಅದರ್ ಸೈಡ್ ಆ್ಯಂಡ್ ದ ಪ್ಲೆಂಟಿ ಆಫ್ ಟೈಮ್ ಟು ಲಾಂಚ್ ರೆಟಿಲೇಷನ್ಸ್ ಸ್ಟ್ರೈಕ್ಸ್ ಇನ್ಸುರೆನ್ ದ ಡಿಸ್ಟ್ರಕ್ಷನ್ಸ್ ಆಫ್ ಅದರ್ ಎನ್ಮೀಸ್ ಓನ್ಲಿ ಎ ಫ್ಯೂ ಮಿನಿಟ್ಸ್ ಲೆಟರ್. ದಿಸ್ ತ್ರೀ ಆಫ್ ದ ಮ್ಯೂಚುವಲಿ ಅಸುರೆನ್ ಡಿಸ್ಟ್ರಕ್ಷನ್ ವಿತ್ ದ ಆಮಿನೇಟ್ಸ್ ಅದ ಆಕ್ರೋನಿಯಮ್ ಮ್ಯಾನ್ ವಾಸ್ ಫಾರ್ ಸೇಮ್ ಇಯರ್ಸ್ ಸಮ್ ಇಯರ್ಸ್ ದ ಓನ್ಲಿ ಗೇಮ್ ಥ್ರೆಟ್ ಪ್ರೊಟೆಕ್ಟಿಂಗ್ ಆಲ್ ಆಫ್ ಅಸ್ ಫ್ರಮ್ ದ ಕಾಮನ್ ಪೆಟಲ್ ಪ್ಯಾಟ್ ಕನೆಕ್ಟಿಂಗ್ ನ್ಯೂಕ್ಲಿಯರ್ ಟೆಸ್ಟ್ ಮೇನ್ ಡೆವಲಪ್ಮೆಂಟ್ ಆಫ್ ಯುವನ್ ಸ್ಟ್ರಾಂಗರ್ ಬಾಂಬ್ಸ್ ಇಂಟ್ರೊಡ್ಯೂಸಿಂಗ್ ಇವನ್ ಮೋರ್ ಇಂಬ್ಯಾಲೆನ್ಸ್ ಇನ್ ಟು ದ ಗ್ಲೋಬಲ್ ನ್ಯೂಕ್ಲಿಯರ್ ಸ್ಟ್ಯಾಂಡರ್ಡ್ ದ ತ್ರೀ ನ್ಯೂಕ್ಲಿಯರ್ ಪವರ್ಸ್ ವರ್ ವಿಲಿಂಗ್ ಟು ಕೇಮ್ ಟು ಎನ್ ಅಗ್ರಿಮೆಂಟ್ ಪುಟಿಂಗ್ ಎ ಬ್ಯಾನ್ ಆನ್ ದ ನ್ಯೂಕ್ಲಿಯರ್ ವೆಪನ್ ಟೆಸ್ಟ್ ಆ್ಯಂಡ್ ಹೆನ್ಸ್ ದ ಟೆಕ್ನಿಕಲ್ ಎಕ್ಸ್ಪರ್ಟ್ಸ್ ಸಮನ್ಸ್ ಟು ಸಾಲ್ವ್ ದ ಪ್ರಾಬ್ಲಮ್ ದಟ್ ಅಕ್ರಾಸ್ ಅಟ್ ದ ಟೈಮ್ ಎವ್ರಿ ಮ್ಯಾನ್. ಆ ಒಂದು ಸಂದರ್ಭ ಪ್ರತಿಯೊಂದು ಮನುಷ್ಯ ಪ್ರತಿಯೊಂದು ಚೈಲ್ಡ್ ಮಗು ಭೂಮಿಯ ಮೇಲೆ ಬದುಕಬೇಕಂತಂದರೆ ಇಲ್ಲಿ ಒಂದು ಅನಿಹಿಲೇಷನ್ ಆಫ್ ದ ನ್ಯೂಕ್ಲಿಯರ್ ವೆಪನ್
ಅಲ್ಲಿ ಅಣು ಅಸ್ತ್ರಗಳ ಒಂದು ಭಯವನ್ನು ಹೆಚ್ಚಿಸ್ತಾರೆ. ಯಾಕಂತಂದ್ರೆ ಅವು ಅಣು ಅಸ್ತ್ರಗಳು ಏನ್ ಮಾಡ್ತದಂತಂದ್ರೆ ಕ್ಷಣ ಮಾತ್ರದಲ್ಲಿ ಅವರು ಎಲ್ಲ ಅಣು ಅಸ್ತ್ರ ಪ್ರಯೋಗ ಮಾಡಿದ್ರು ಅಂತಂದ್ರೆ ಇಡೀ ಆ ಒಂದು ಪ್ರದೇಶ ಏನಂತ ನಿರ್ಜನವಾಗ್ತಾಯಿತ್ತು, ನಾಶವಾಗ್ತಾಯಿತ್ತು. ಹಾಗಾಗಿ ಪ್ರತಿಯೊಬ್ಬ ಮನುಷ್ಯ, ಪ್ರತಿಯೊಂದು ಮಗು ಆ ಭೂಮಿಯಲ್ಲಿ ಬದುಕಬೇಕು ಅಂತಂದ್ರೆ ಈ ಒಂದು ನ್ಯೂಕ್ಲಿಯರ್ ವೆಪನ್ ಟೆಸ್ಟ್ ಅನ್ನ ಅಥವಾ ಅಣು ಅಸ್ತ್ರಗಳ ಒಂದು ಪ್ರಯೋಗವನ್ನ ಧ್ವಂಸ ಮಾಡಬಹುದು ಅನ್ನುವಂಥದ್ದು ಇದು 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 ಈ ಒಂದು ಭಯವನ್ನಲ್ಲೇ ಆ ಸಂದರ್ಭದಲ್ಲಿ ಎದುರಿಸಬೇಕಾಗಿತ್ತು. ಈ ಸೂಪರ್ ಪವರ್ಸ್ ಆ್ಯಂಡ್ ಮೋರ್ ಏನ ನ್ಯೂಕ್ಲಿಯರ್ ಬಾಂಬ್ಸ್ ದ ಡೆಸ್ಟ್ರಿಕ್ಟ್ ಅದರ್ಸ್ ಇನ್ ದ ಫಸ್ಟ್ ಟ್ರೈ. ಈ ಪ್ರಬಲವಾದಂತಹ ರಾಷ್ಟ್ರಗಳು ಈ ಸೂಪರ್ ಪವರ್ ಆ್ಯಂಡ್ ಮೋರ್ ದೆನ್ ಏನಪ್ ನ್ಯೂಕ್ಲಿಯರ್ ಬಾಂಬ್ಸ್ ಅಕಸ್ಮಾತ್ ಈ ನ್ಯೂಕ್ಲಿಯರ್ ಬಾಂಬ್ಸ್ಗಳನ್ನು ಇವತ್ತು ಮೊದಲ ಹೊಡೆತದಲ್ಲಿ ಜಸ್ಟ್ ಅಲ್ಲಿ ಇಡೀ ಮೊದಲು ಸ್ವಲ್ಪ ಪ್ರಯೋಗ ಮಾಡಿದ್ದೆ. ಆದರೆ ಸೂಪರ್ ಪವರ್ಗಳು ಈ ಒಂದು ನ್ಯೂಕ್ಲಿಯರ್ ವೆಪನ್ ಹಾಕಿದ್ದೆ, ಆದರೆ ನಾವು ಇಡೀ ಜಗತ್ತು ನಾಶ ಆಗಿದೆ. ಬಟ್ ಇಲ್ಲಿಂದ 20 ಮಿನಿಟ್ಸ್ ಉಪ್ತ ರಾಕೇಶ್ ಅನಿಂತ ಟಾರ್ಗೆಟ್, ಈ ಒಂದು ಟಾರ್ಗೆಟ್ ಕೇವಲ 20 ಸೆಕೆಂಡ್ಸ್ಗಳಲ್ಲಿ ಇಡೀ ಜಗತ್ತನ್ನು ಅಥವಾ ಇಡೀ ಆ ಒಂದು ಪ್ರದೇಶವನ್ನು ನಾಶ ಮಾಡಿ ಅವರ ಅವಕಾಶವನ್ನು ತೆಗೆದುಕೊಳ್ತಾ ಇತ್ತು. ಅದರ್ ಸೈಡ್ ದ ಪ್ಲಾಂಟಿ ಆ ಟೈಮ್ ಆಫ್ ಲಾಂಗ್ ಇನ್ ದ ರಿಲೇಷನ್ಸ್ ಅಂದರೆ ಬೇರೆ ಪ್ರತಿ ದಾಳಿಯನ್ನು ಮಾಡಬೇಕು ಅಂತಂದರೆ ಸೂಪರ್ ಪವರ್ಗಳು ದಾಳಿ ಮಾಡಬೇಕು ಇಡೀ ಜಗತ್ತನ್ನು ಧ್ವಂಸ ಮಾಡಬೇಕಾಗಿತ್ತು. ಆದರೆ ಪ್ರತಿ ದಾಳಿಯನ್ನು ಮಾಡಬೇಕಾದ್ರೆ ಅದರ ಸಮಯ ಬಹಳ ಬೇಕಾಗಿತ್ತು ಅನ್ನುವಂಥದ್ದು. ಅಂದರೆ ಇನ್ನೂ ಕೆಲವೊಂದು ರಾಷ್ಟ್ರಗಳನ್ನು ಅನುಷ್ಠಾನ ಅಸ್ತ್ರಗಳನ್ನು ಹೊಂದಿದ್ದಿರಲಿಲ್ಲ ಅನ್ನುವಂಥ ವಿಚಾರ ಹೇಳ್ತಾದರೆ ದ ಅದರ್ ಸೆಕ್ಷನ್ ಆಫ್ ದೇರ್ ಎನಿಮೀಸ್ ಮನಿ ಎ ಫ್ಯೂ ಮಿನಿಟ್ಸ್ ಲೇಟರ್ ಅದನ್ ಹೀಗೆ ಕೆಲವೇ ನಿಮಿಷ ವೈರಿಗಳನ್ನು ಹೊಸ ವ್ಯಕ್ತಿಗಳನ್ನು ಇಲ್ಲಿ ಧ್ವಂಸ ಮಾಡುವಂಥ ಕೆಲವೇ ನಿಮಿಷಗಳ ಬೇಕಾಗಿತ್ತು. ದಿ ಟೇಕ್ ಆಫ್ ದ ಮ್ಯೂಚುವಲಿ ಅಸೋಸಿಯೇಟೆಡ್ ಡಿಸ್ಟ್ರಕ್ಷನ್ ವಿತ್ ಆಮಿನಿಯಸ್ ದ ಅಕ್ರಾಮ್ ಮ್ಯಾನ್. ಹೀಗಾಗಿ ಮ್ಯೂಚುವಲಿ ಅಸೋಸಿಯೇಟೆಡ್ ಡಿಸ್ಟ್ರಕ್ಷನ್ ಪರಸ್ಪರ ಒಂದು ಸುರಕ್ಷತೆ ವಿನಾಶ, ತಮ್ಮ ತಮ್ಮನೇ ಪರಸ್ಪರ ತಾವು ಒಂದು ಸುರಕ್ಷಿತವಾಗಿರುವಂಥದ್ದು ಇಲ್ಲಿ ಧ್ವಂಸ ಮಾಡ್ತಾ ಇತ್ತು. ಹಾಗಾಗಿ ಪರಸ್ಪರ ಇದ್ದುಕೊಂಡೇ ಇಲ್ಲಿ ವಿನಾಶ ಅನ್ನುವಂಥದ್ದಾಗ್ತಾ ಇತ್ತು. ಹಾಗಾಗಿ ಅದನ್ನು ಆಮಿನ ಅಕ್ರಾ ಮ್ಯಾನ್ ಮ್ಯಾಡ್ ಅನ್ನುವಂಥದ್ದು ಒಂದು ಸಂಸ್ಥೆಯಲ್ಲಿ ಉಂಟಾಗ್ತಾರೆ. ಫಾರ್ ಎ ಸಮ್ ಇಯರ್ಸ್ ದ ಓಲಿ ದೆನ್ ಪ್ಯಾಡ್ ದ ಪ್ರೊಟೆಕ್ಟಿಂಗ್ ಆಲ್ ಆಫ್ ಅಸ್ ಕಾಮನ್ ಪೆಡಲ್ ಪ್ಯಾಡ್. ಈ ಒಂದು ದುರದೃಷ್ಟಕರ ಈ ಒಂದು ಕಾಮನ್ ಪೆಡಲ್ ಜಗಳವನ್ನು ಯುದ್ಧವನ್ನು ಇಲ್ಲಿ ಏನಂದ್ರೆ ಹಲವು ವರ್ಷಗಳ ಕಾಲ ಏನಾಯ್ತಂದ್ರೆ ಪ್ರೊಟೆಕ್ಟಿಂಗ್ ಈ ಒಂದು ಮ್ಯಾಡ್ ಅನ್ನುವಂತಹ ಒಂದು ಸಂಸ್ಥೆ ಉಂಟಾಗಿರುವಂತಹ ಅದರ ಮುಖಾಂತರ ಇವರು ರಕ್ಷಣೆಯನ್ನು ಪಡ್ಕೊಂಡ್ರು ಅನ್ನುವಂಥದ್ದು. ಕಂಟಿನ್ಯೂ ದ ನ್ಯೂಕ್ಲಿಯರ್ ಟೆಸ್ಟ್ ಮ್ಯಾನ್ ಡೆವಲಪ್ಮೆಂಟ್ ಆಫ್ ಯುವರ್ ಸ್ಟ್ರಾಂಗರ್ ಬಾಂಬ್ಸ್. ಹೀಗೆ ತದನಂತರ ಮತ್ತ ಏನ್ ಮಾಡ್ತದ್ದು ಕಡಿಮೆ ಮಾಡ್ತಾ ಕಂಟಿನ್ಯೂ ಇನ್ನೊಂದು ಮುಂದುವರಿತು. ಏನು ನ್ಯೂಕ್ಲಿಯರ್ ಟೆಸ್ಟ್ ಬಾಂಬ್ಗಳನ್ನು ತಯಾರು ಮಾಡುವುದು, ಟೆಸ್ಟ್ಗಳನ್ನು ಮಾಡುವಂತಹ ಒಂದು ವಿಚಾರ ಅಲ್ಲಿ ಮುಂದುವರ್ತಾ ಇದ್ದ. ಇಂಟ್ರೊಡ್ಯೂಸಿಂಗ್ ಯುವರ್ ಮೋರ್ ಇಂಬ್ಯಾಲೆನ್ಸ್ ಇಂಡ್ ಗ್ಲೋಬಲ್ ನ್ಯೂಕ್ಲಿಯರ್ ಸ್ಟ್ಯಾಂಡಪ್. ಅಂದರೆ ಇದನ್ನೆಲ್ಲ ಈಗ ಬಂದ್ ಮಾಡಿದ್ರು ಆದ್ಮೇಲೆ ಮತ್ತೆ ಆ ನ್ಯೂಕ್ಲಿಯರ್ ವೆಪನ್ ಅಥವಾ ಅಣು ಅಸ್ತ್ರಗಳನ್ನು ಮತ್ತೆ ತಯಾರಿಸಿ ಟೆಸ್ಟ್ ಮಾಡಲಿಕ್ಕೆ ಇಲ್ಲಿ ಹೋಗಿ ಇಂಟ್ರೊಡ್ಯೂಸ್ ಯುವರ್ ಮೋರ್ ಇಂಬ್ಯಾಲೆನ್ಸ್ ಇಂಡ್ ಗ್ಲೋಬಲ್ ನ್ಯೂಕ್ಲಿಯರ್. ಹೀಗೆ ಈ ಒಂದು ಭೂಮಿಯ ಮೇಲೆ ಆ ನ್ಯೂಕ್ಲಿಯರ್ ವೆಪನ್ ಟೆಸ್ಟ್ ಅನ್ನು ಮಾಡುವಂಥದ್ದು ಇಂಬ್ಯಾಲೆನ್ಸ್ ಮಾಡುವಂಥ ಒಂದು ವಿಚಾರ ಅಲ್ಲಿ ಬರ್ತಾ ಇದೆ. ದ 3 ನ್ಯೂಕ್ಲಿಯರ್ ಪವರ್ಸ್ ಫಾರ್ ವಿನಿಂಗ್, ಯಾಕಂದ್ರೆ ಕೆಲವರು ಟೆಸ್ಟ್ ಮಾಡೋಕ್ಕೆ ಪ್ರಾರಂಭಿಸ್ತಾರೆ, ಕೆಲವೊಬ್ಬರು ಅವನ್ನ ಇಲ್ಲಿ ಬಂದ್ ಮಾಡ್ತಾರೆ, ಕೆಲವೊಬ್ಬರು ಇನ್ನೂ ಮತ್ತು ಬೇರೆ ಕಡೆಗೆ ಹಾಕಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಹಾಗಾಗಿ ದ 3 ನ್ಯೂಕ್ಲಿಯರ್ ಪವರ್ಸ್ ವಿಲ್ ವಿಲಿಂಗ್ ಕಮ್ ಇನ್ ಅಗ್ರಿಮೆಂಟ್. 3 ನ್ಯೂಕ್ಲಿಯರ್ ಪವರ್ ಅಂದ್ರೆ ಯಾವ್ದು ಸೋವಿಯತ್ ಯೂನಿಯನ್, ಯುನೈಟೆಡ್ ಸ್ಟೇಟ್ಸ್, ಯುನೈಟೆಡ್ ಕಿಂಗ್ಡಮ್, ರಷ್ಯಾ, ಅಮೇರಿಕಾ ಮತ್ತು ಇಂಗ್ಲೆಂಡ್. ಈ 3 ರಾಷ್ಟ್ರಗಳು ಏನ್ ಮಾಡ್ತಂದ್ರೆ ದ 3 ನ್ಯೂಕ್ಲಿಯರ್ ಪವರ್ಸ್ ಬಿಲ್ಡಿಂಗ್ ಕಾಮನ್ ಅಗ್ರಿಮೆಂಟ್, ಒಂದು ಒಪ್ಪಂದ ಕೆಲಸ ಇರ್ತದ 3 ರಾಷ್ಟ್ರಗಳು. ನ್ಯೂಕ್ಲಿಯರ್ ವೆಪನ್ ಟೆಸ್ಟ್ ಅಂದ್ರೆ ಆ ನ್ಯೂಕ್ಲಿಯರ್ ವೆಪನ್ ಟೆಸ್ಟ್ ಅಣು ಅಸ್ತ್ರಗಳನ್ನು ಪ್ರಯೋಗ ಮಾಡುವಂಥದ್ದನ್ನು ಪರೀಕ್ಷೆ ಮಾಡುವಂಥದ್ದನ್ನು ಅದನ್ನು ಬ್ಯಾನ್ ಮಾಡಬೇಕು ಅನ್ನುವಂಥದ್ದನ್ನ ಈ ಉದ್ದೇಶದಿಂದ ಈ 3 ರಾಷ್ಟ್ರಗಳು ಸಭೆಯನ್ನ ಸೇರ್ತದವು. ಟೆಕ್ನಿಕಲ್ ಎಕ್ಸ್ಪರ್ಟ್ಸ್ ಸಂಬಂಧ ಸಾಲ್ವ್ ದ ಪ್ರಾಬ್ಲಮ್ ದ ಕಾಸ್. ಮತ್ತು ಇಲ್ಲಿ ಕೆಲವೊಂದು ತಾಂತ್ರಿಕ ಪರಿಣಿತರು ಈ ಒಂದು ಸಮಸ್ಯೆಗೆ ಮತ್ತೆ ಬೇರೆ ತರಹ ಪರಿಹಾರವನ್ನು ಮಾಡಿಕೊಳ್ಳಲಿಕ್ಕೆ ಇಲ್ಲಿಂದ ಪ್ರಾರಂಭಿಸ್ತಾರೆ. ಯಾಕೆ ಅಂತಂದ್ರೆ
ಟೆಸ್ಟ್ ಮಾಡ್ತೀವಿ, ನಾನು ಒಳಗೆ ಮಾಡೋದಾದ್ರೆ ಪ್ರಯೋಗ ಮಾಡೋಕ್ಕಂತೆ, ಟೆಸ್ಟ್ ಮಾಡೋಕ್ಕಂತೆ, ಬಾಂಬ್ಗಳನ್ನು ಹಾಕೋಕ್ಕಂತೆ, ಏನು ಮಾಡಬೇಕು? ಅದಕ್ಕೆ ಇಲ್ಲಿ ಎಕ್ಸ್ಪರ್ಟ್ಸ್ಗಳು ಮತ್ತೆ ಇಲ್ಲಿ ಒಂದು ಸಮಸ್ಯೆಗೆ ಪರಿಹಾರವನ್ನು ಕಂಡುಹಿಡಿಯುವಂತಹ ಒಂದು ವ್ಯವಸ್ಥೆಯನ್ನು ಇಲ್ಲಿ ಮಾಡಿ ಆಲೋಚಿಸ್ತಾರೆ. ಅರೋಸ್ ಮೀನ್ಸ್ ಆಲೋಚನೆ. ಇನ್ ಫಾರ್ಮಲ್ ಟರ್ಮ್ಸ್, ಇನ್ ಫಾರ್ಮಲ್ ಟರ್ಮ್ಸ್ ದ ಪ್ರಾಬ್ಲಮ್ ಆರ್ ದ ಫಾಲೋಯಿಂಗ್. ಸಪೋಸ್ ದಟ್ ದ ನ್ಯೂಕ್ಲಿಯರ್ ಪವರ್ಸ್ ಹ್ಯಾಡ್ ಸೀನ್ ಎ ಅಗ್ರಿಮೆಂಟ್ ಟು ಸ್ಟಾಪ್ ದ ಟೆಸ್ಟ್ ಆಫ್ ನ್ಯೂಕ್ಲಿಯರ್ ವೆಪನ್ಸ್ ಆ್ಯಂಡ್ ಒನ್ ಆಫ್ ದ ಪಾರ್ಟಿಸಿಪೆಂಟ್ಸ್ ಆ್ಯಂಡ್ ದ ವೈಲೇಟೆಡ್ ದಿಸ್ ಅಗ್ರಿಮೆಂಟ್ ಆ್ಯಂಡ್ ದ ಸ್ಟ್ರಿಕ್ಟ್ಲಿ ಮೇಡ್ ಇನ್ ಅಂಡರ್ಗ್ರೌಂಡ್ ನ್ಯೂಕ್ಲಿಯರ್ ಎಕ್ಸ್ಪ್ಲೋಷನ್. ದ ಪ್ರಾಬ್ಲಮ್ ಈಸ್ ಹೌ ಕ್ಯಾನ್ ದ ಅದರ್ಸ್ ಪವರ್ಸ್ ಡಿಟೆಕ್ಟ್ ಇನ್ ದ ವೈಲೆನ್ಸ್. ಇಲ್ಲಿ ಇನ್ ಫಾರ್ಮಲ್ ಟರ್ಮ್ಸ್ ಈ ಒಂದು ಸೂತ್ರದ ಅನ್ನುಗಳಾಗಿ, ಯಾವ ಸೂತ್ರ ಅಂತಂದರೆ ಅವೆಲ್ಲ ಆ ಸಮನ್ಸ್ ಫಾಲೋ ಫಾಲೋದ ಒಂದು ಪ್ರಾಬ್ಲಮ್ ಏನು ಅಂದ್ಕೊಂಡಿದ್ರಲ್ಲ ಆ ಒಂದು ಪರಿಣಿತರೆಲ್ಲ ಸೇರಿಕೊಂಡು ದ ಪ್ರಾಬ್ಲಮ್ ಆನ್ ಫಾಲೋಯಿಂಗ್ ಅಂದರೆ ಒಂದು ಸಮಸ್ಯೆಗೆ ಏನು ಅನುಸರಿಸ್ತಾರೆ. ಏನೋ ಸಪೋಸ್ ಯಾವುದು ಫಸ್ಟ್ ಒನ್ ದ ನ್ಯೂಕ್ಲಿಯರ್ ಪವರ್ಸ್ ಹ್ಯಾಸ್ ಸೀನ್ ದ ಅಗ್ರಿಮೆಂಟ್ ಟು ಸ್ಟಾಪ್ ಜಸ್ಟ್ ದ ನ್ಯೂ ನ್ಯೂಕ್ಲಿಯರ್ ವೆಪನ್ಸ್. ಆದರೆ ಆ ನ್ಯೂಕ್ಲಿಯರ್ ಈ ಮೂರು ರಾಷ್ಟ್ರಗಳು ಯಾವುವು? ರಷ್ಯಾ, ಅಮೆರಿಕಾ ಮತ್ತು ಇಂಗ್ಲೆಂಡ್ ರಾಷ್ಟ್ರಗಳು. ನಾವು ಇನ್ನು ಮುಂದೆ ನ್ಯೂಕ್ಲಿಯರ್ ಪವರ್ ಟೆಸ್ಟನ್ನು ಮಾಡೋದಿಲ್ಲ ಅನ್ನುವಂಥ ಮೂರು ರಾಷ್ಟ್ರಗಳು ಸೇರಿಕೊಂಡು ಅದಕ್ಕೆ ಒಪ್ಪಂದಕ್ಕೆ ಸಹಿ ಮಾಡಿದವು, ಅಗ್ರಿಮೆಂಟ್ ಮಾಡಿದವು, ಅಗ್ರಿಮೆಂಟನ್ನು ಸ್ಟಾಪ್ ಮಾಡಿದ್ದಾರೆ, ನಿಲ್ಲಿಸಿದ್ದಾರೆ. ಅದು ನಿಲ್ಲಿಸಿ ಸಹ ಮತ್ತೆ ಹೊಸ ನ್ಯೂಕ್ಲಿಯರ್ ವೆಪನ್ ಟೆಸ್ಟನ್ನು ಮಾಡಿದರೆ ಏನು ಮಾಡಬೇಕು ಅನ್ನುವಂಥದ್ದು ಮೊದಲ ಒಂದು ಪ್ರಶ್ನೆ ಆಗಿತ್ತು. ಸೆಕೆಂಡ್ ಒನ್, ಒನ್ ಆಫ್ ದ ಪಾರ್ಟಿಸಿಪೆಂಟ್ಸ್ ದ ವೈಲೇಟೆಡ್ ದಿಸ್ ಅಗ್ರಿಮೆಂಟ್ ಆ್ಯಂಡ್ ದ ಸ್ಟ್ರಿಕ್ಟ್ಲಿ ಮೇಡ್ ಇನ್ ದ ಅಂಡರ್ಗ್ರೌಂಡ್ ನ್ಯೂಕ್ಲಿಯರ್ ಎಕ್ಸ್ಪ್ಲೋಷನ್. ಬೈ ಚಾನ್ಸ್ ಒನ್ ಆಫ್ ದ ಪಾರ್ಟಿಸಿಪೆಂಟ್ ಆ್ಯಂಡ್ ವೈಲೇಟೆಡ್ ಅಕೌಂಟ್ ಭಾಗವಹಿಸಿದ ಒಂದು ವೈಲೇಟೆಡ್ ಆದರೆ ಕಾನೂನು ಉಲ್ಲಂಘನೆ ಮಾಡಿದರೆ ದಿಸ್ ಅಗ್ರಿಮೆಂಟ್ ಆದ ಸ್ಟ್ರಿಕ್ಟ್ಲಿ ಹೌದಾ ಆ ಒಂದು ಗೌಪ್ಯವನ್ನು ಸಿಕ್ಕೆ ಸಾರಿ ಸಿಕ್ರೆಟ್ಲಿ ಆ್ಯಂಡ್ ಮೆನ್ ಅಂಡರ್ಗ್ರೌಂಡ್ ಸಿಕ್ರೆಟ್ ಆಗಿ ಭೂಮಿಯ ಒಳಗಡೆ ಹೋಗಿ ಎಕ್ಸ್ಪ್ಲೋಷನ್ ಮಾಡಿದರೆ ಆ ಪ್ರಯೋಗವನ್ನು ಮಾಡಿದರೆ ಏನು ಮಾಡಬೇಕು? ಕಾನೂನು ಉಲ್ಲಂಘಿಸಿ ಆ ಮೂರು ರಾಷ್ಟ್ರಗಳು ಒಪ್ಪಂದ ಮಾಡಿ ಯಾವುದೋ ರಾಷ್ಟ್ರದಲ್ಲಿ ಒಳಗಡೆ ಹೋಗಿ ಒಂದು ಏನಾದರೂ ಅಣುಪ್ರಯೋಗವನ್ನು ಮಾಡಿದರೆ, ಅಣು ಅಸ್ತ್ರಗಳನ್ನು ಉಪಯೋಗಿಸಿದರೆ, ಟೆಸ್ಟ್ ಮಾಡಿದರೆ ಏನು ಮಾಡಬಹುದು ಅನ್ನುವಂಥ ಒಂದು ಪ್ರಶ್ನೆ ಬಂತು. ದ ಪ್ರಾಬ್ಲಮ್ ಇಸ್ ಹೌ ಕ್ಯಾನ್ ಅದರ್ ಪವರ್ಸ್ ಡೈರೆಕ್ಟ್ ಇನ್ ದ ವೈಲೇಷನ್. ಈ ಒಂದು ಕಾರ್ಯವನ್ನು ಹೇಗೆ ಕಂಡುಹಿಡಿಯಬೇಕು ಸಮಸ್ಯೆಯನ್ನು ಅನ್ನುವಂಥದ್ದರಲ್ಲಿ ನೋಡ್ತಾ ಇದ್ದಾರೆ. ಇನ್ ಟರ್ನ್ ಔಟ್ ದ ಪ್ರಾಬ್ಲಮ್ ಆಫ್ ದ ಡೈರೆಕ್ಟ್ ದ ಕನೆಕ್ಷನ್ ವಿತ್ ದ ಥಿಯರಿ ಆಫ್ ಸೈಸ್ಮಿಕ್ ಅಂಡರ್ಗ್ರೌಂಡ್ ನ್ಯೂಕ್ಲಿಯರ್ ಎಕ್ಸ್ಪ್ಲೋಷನ್ಸ್ ಪ್ರೊಡ್ಯೂಸ್ ಆರ್ ಟರ್ಮ್ಸ್ ವೆರಿ ಸಿಮಿಲರ್ ದ ದೋ ದ ಜನರೇಟೆಡ್ ಬೈ ದ ಅರ್ಥಕ್ವೇಕ್ಸ್. ಹೌ ಕುಡ್ ಒನ್ ದ ಡಿಸಿಗ್ನೇಟ್ ದ ನ್ಯಾಚುರಲ್ ಟರ್ಮ್ಸ್ ಫ್ರಾಮ್ ದ ವನ್ಸ್ ಪ್ರೊಡ್ಯೂಸ್ಡ್ ಬೈ ದ ಎಕ್ಸ್ಪ್ಲೋಷನ್? ಸಡನ್ಲಿ ಮೈ ಥಿಯರಿಟಿಕಲ್ ನಾಲೆಜ್ ದ ಡೈರೆಕ್ಟ್ ಅಪ್ಲಿಕೇಶನ್ ಇನ್ ದ ಏರಿಯಾ ಆಫ್ ಸರ್ವೈವಲ್ ಆಫ್ ದ ಹ್ಯೂಮನ್ ಕೈಂಡ್. ಇಲ್ಲಿ ಟರ್ನ್ ಔಟ್ ದ ದಿಸ್ ಪ್ರಾಬ್ಲಮ್ ಈ ಒಂದು ಆ್ಯಟ್ ದ ಡೈರೆಕ್ಟ್ ಕನೆಕ್ಷನ್ ವಿತ್ ದ ಏರಿಯಾ ಸಸ್ಮಿಕ್ ಕೇಸ್. ಅವರು ಆ ಕೇಲಿಸ್ ಬೋರಾಕ್ ಅವರು ಆ ರಷ್ಯಾದಲ್ಲಿ ಏನು ಮಾಡ್ತಿದ್ರೆ ಸೆಸ್ಮಿಕ್ ಭೂಕಂಪದ ಬಗ್ಗೆ ಒಂದು ಅಲೆಗಳ ಬಗ್ಗೆ ಅಧ್ಯಯನ ಮಾಡ್ತಿದ್ರು. ಈಗ ಅದು ಏನಾಗ್ತದೆ ಇಲ್ಲಿ ಅಪ್ಲೈ ಮಾಡೋಕ್ಕೆ ನೇರವಾಗಿ ಕನೆಕ್ಷನ್ ಆಗಲಿಕ್ಕೆ ಈ ಒಂದು ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳಲು ಸಾಧ್ಯ ಆಗ್ತದೆ. ದ ಟರ್ನ್ ಔಟ್ ದ ಪ್ರಾಬ್ಲಮ್ ದ ಡೈರೆಕ್ಟ್ ನೇರವಾದ ಕನೆಕ್ಷನ್ ಸಂಬಂಧ ಹೊಂದಿದೆ ವಿತ್ ದ ಥಿಯರಿ ಆಫ್ ಸೈಸ್ಮಿಕ್ ವೇವ್ಸ್. ಭೂಕಂಪದ ಒಳಗಿನ ಒಂದು ಅಲೆಗಳು ಹೇಗೆ ಉಂಟಾಗ್ತದವೋ ಮತ್ತು ಈ ಒಂದು ಬಾಂಬುಗಳು ಥಿಯರಿ ಏನಂತಂದ್ರೆ ಈ ಅಣು ಅಸ್ತ್ರಗಳ ಒಂದು ಅಲೆಗಳು ಹೇಗೆ ಉತ್ಪತ್ತಿ ಆಗುತ್ತವೋ ಅನ್ನುವಂಥದ್ದನ್ನ ಎರಡಕ್ಕೂ ಒಂದಕ್ಕೊಂದು ಯಾವ ಒಂದು ಡಿಫ್ರೆಂಟ್ ಇದೆ ಅನ್ನುವಂಥದ್ದನ್ನು ಕಂಡುಹಿಡಿಯಲಿಕ್ಕೆ ಇಲ್ಲಿ ಈ ಒಂದು ಥಿಯರಿ ಇಲ್ಲಿ ನೇರವಾದಂತಹ ಒಂದು ಸಂಬಂಧವನ್ನು ಹೊಂದಲಿಕ್ಕೆ ಸಾಧ್ಯತೆ. ಹಾಗಾಗಿ ಆ ಸಮಸ್ಯೆಗೆ ನಮಗೆ ಬೇಗನೆ ಪರಿಹಾರ ಕಂಡುಕೊಳ್ಳಲಿಕ್ಕೆ ಸಾಧ್ಯತೆ ಆಗುತ್ತೆ. ಅಂಡರ್ಗ್ರೌಂಡ್ ನ್ಯೂಕ್ಲಿಯರ್ ಎಕ್ಸ್ಪ್ಲೋಷನ್ ಪ್ರೊಡ್ಯೂಸ್ ವೆರಿ ಸಿಮಿಲರ್ ಟು ದಟ್ ಜನರೇಟೆಡ್ ಬೈ ದ ಅರ್ಥ್ಕ್ವೇಕ್. ಭೂಮಿಯ ಒಳಗಡೆ ಭೂಕಂಪ ಆದಾಗ ಯಾವ ತರಹದ ಭೂಕಂಪನ ಅಲೆಗಳು ಹೆಚ್ಚಾಗ್ತದವೋ ಅಥವಾ ಅಣು ಅಸ್ತ್ರಗಳನ್ನು ಉಪಯೋಗಿಸಿಕೊಂಡು ಅಣು ಅಸ್ತ್ರಗಳು ಯಾವ ತರಹದ ಅಲೆಗಳನ್ನು ಸೃಷ್ಟಿ ಮಾಡ್ತಾವೆ ಅನ್ನೋದು ಸೇಮ್ ಎರಡನ್ನೂ ಕಂಡುಹಿಡಿಯಲಿಕ್ಕೆ ಈ ಒಂದು ಥಿಯರಿ ಅನುಕೂಲ ಆಗುವಂಥದ್ದಲ್ಲಿ ಹೇಳ್ತದೆ. ದ ಕುಡ್ ಆ್ಯಂಡ್ ಡಿಗ್ನಿಸ್ ಭಿನ್ನತೆ ದ ನ್ಯಾಚುರಲ್ ಕಾರ್ಸ್ ಫ್ರಾಮ್ ದ ವನ್ಸ್ ಪ್ರೊಡಕ್ಟ್ಸ್ ಬೈ ದ ಎಕ್ಸ್ಪ್ಲೋಷನ್.
suddenly a theoretical knowledge by the direct application in the area of survival of the humankind. ಇವತ್ತು ಮಾನವನ ಬದುಕಿಗೋಸ್ಕರ ಈ ಒಂದು ಸಿದ್ಧಾಂತವನ್ನು ಇವತ್ತು ಆ ರೀತಿ ಅಳವಡಿಸಿದ್ದಾದರೆ ಇವತ್ತು ಈ ಒಂದು ಮಾನವನ ಬದುಕಿಗೆ ಇವತ್ತು ಅನುಕೂಲವಾಗಲಿಕ್ಕೆ ಇದು ಸಾಧ್ಯತೆ ಇದೆ ಅಂತ ಏನು ಮಾಡ್ತಾರೆ ಅಂತಲೇ ಹೇಳ್ತಾರೆ. ಇವತ್ತು ಸಡನ್ಲಿ ಮೈ ದ ಥೆರಟಿಕಲ್ ನಾಲೆಡ್ ಬೈ ದ ಡೈರೆಕ್ಟ್ ಅಪ್ಲಿಕೇಶನ್ ಇನ್ ದ ಏರಿಯಾ ಆಫ್ ದ ಸರ್ವೈವಲ್ ಆಫ್ ದ ಹ್ಯೂಮನ್ ಕೈಂಡ್. ಇವತ್ತು ಮಾನವ ಬದುಕು ಉಳಿಯೋದಕ್ಕೆ ಈ ಒಂದು ಸೆಸ್ಮಿಕ್ ವೇವ್ಸ್ ಇನ್ ಆರ್ಕ್ವಿಕ್ ಆ ಭೂಕಂಪದ ಅಲೆಗಳು ಹೇಗೆ ಉತ್ಪತ್ತಿ ಆಗ್ತವೋ ಅಥವಾ ಏನು ಈ ನ್ಯೂಕ್ಲಿಯರ್ ಪವರ್ ವೆಪನ್ಸ್ ಅನ್ನು ಟೆಸ್ಟ್ ಮಾಡಿದಾಗ ಅದರಿಂದ ಆಗುವಂತಹ ಅಲೆಗಳು ಹೇಗೆ ಆ ಒಂದು ಸಿದ್ಧಾಂತವನ್ನು ಇಲ್ಲಿ ಅಪ್ಲಿಕೇಬಲ್ ಮಾಡಲಿಕ್ಕೆ ಅನುಕೂಲ ಆಗುತ್ತೆ ಅನ್ನೋದನ್ನು ಇಲ್ಲಿ ಕೆಲಸಕ್ಕೆ ಅವರು ಹೇಳ್ತಾ ಇದ್ದಾರೆ. ನೆಕ್ಸ್ಟ್ ಪ್ಯಾರಾ ಏಟ್ ಪ್ಯಾರಾ ನೆಕ್ಸ್ಟ್ ಕ್ಲಾಸಲ್ಲಿ ಕಂಟಿನ್ಯೂ ಮಾಡೋಣ. ಓಕೆ ಬಾಯ್.